ನಾಳೆ ನಡೀತಿರೋಂಥ ಲಕ್ನೋ ವರ್ಸಸ್ ಚೆನ್ನೈ ಸೂಪರ್ ಕಿಂಗ್ಸ್ ಇರುತ್ತೆ ನಡೀತಾರಂತೆ. ಈ ಒಂದು ಮ್ಯಾಚ್ ಲಕ್ನೋ ಗ್ರೌಂಡ್ನಲ್ಲಿ ನಡೀತಾ ಇದೆ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ಸೀಸನ್ನಲ್ಲಿ ಕಳಪೆ ಪ್ರದರ್ಶನ ಕೊಡ್ತಿರುವಂಥ CSK ತಂಡ ಸತತ 5 ಮ್ಯಾಚ್ ಸೋಲೋ ಮೂಲಕ, ನಾನು ಇಡೀ ಒಂದು 18 ವರ್ಷ ಆಯಿತು IPL ನೋಡ್ತಾ ಇದ್ದೀನಿ, CSK ತಂಡ 5 ಮ್ಯಾಚನ್ನು ಇಷ್ಟು ಕಂಟಿನ್ಯೂಸ್ ಆಗಿ ಸೋತಿದ್ದು ನಾನು ನೋಡಿಲ್ಲ. ಫಸ್ಟ್ ಟೈಮ್. RCB ನೋಡಿದ್ದೀನಿ, ಮುಂಬೈ ಕೂಡ ನೋಡಿದ್ದೀನಿ, ಕೆಲವಷ್ಟು ಟೀಮ್ಗಳು ಕೂಡ ನೋಡಿದ್ದೀನಿ. ಆದರೆ ಮುಂಬೈ 5-6 ಮ್ಯಾಚ್ ಕಂಟಿನ್ಯೂಸ್ ಸೋತು ಪ್ಲೇ ಆಫಿಗೆ ಬಂದಿದ್ದು ನೋಡಿದ್ದೀನಿ. RCB 5-6 ಮ್ಯಾಚ್ ಸೋತು ಪ್ಲೇ ಆಫಿಗೆ ಬಂದಿದ್ದು ನೋಡಿದ್ದೀನಿ. ಆದರೆ ಈ ವರ್ಷವೂ ಕೂಡ ಚೆನ್ನೈ ಸೂಪರ್ ಕಿಂಗ್ ಪ್ಲೇ ಆಫಿಗೆ ಬರುತ್ತೋ ಇನ್ನೊಂದು ಕೂಡ ಭಾಳ ಜನಕ್ಕೆ ಡೌಟ್ ಇದೆ ಫ್ರೆಂಡ್. ಟೋಟಲ್ ಆಗಿ ನಾಳಿನ ಪಂದ್ಯ ಚೆನ್ನೈ ಸೂಪರ್ ಕಿಂಗ್ ಗೆಲ್ಲಲೇಬೇಕು ಫ್ರೆಂಡ್. ಯಾಕಪ್ಪ ಅಂದರೆ ಫಸ್ಟ್ ಮ್ಯಾಚ್ RCB ವರ್ಸಸ್ KKR ಇತ್ತು. ಅದು ಮುಗಿದ ತಕ್ಷಣ KKR ವರ್ಸಸ್ ಮುಂಬೈನ ಇತ್ತು. ಆ ಒಂದು ಮ್ಯಾಚ್ನಲ್ಲಿ ಗೆದ್ದುಬಿಟ್ರೆ ಟೋಟಲ್ ಆಗಿ ಈ ಒಂದು ಸೀಸನ್ ಸ್ಟಾರ್ಟ್ ಆಗಿ ಇಲ್ಲಿ ತನಕ ಆದರೂ ಫಸ್ಟ್ ಮ್ಯಾಚ್ ಗೆದ್ದು ಬಿಟ್ಟಿದ್ರೆ ಇಲ್ಲಿ ತನಕ ಕೂಡ ಯಾವುದೇ ಒಂದು ಮ್ಯಾಚ್ ಗೆದ್ದಿಲ್ಲ ಚೆನ್ನೈ ಸೂಪರ್ ಕಿಂಗ್ ತಂಡ ಫ್ರೆಂಡ್. ಟೋಟಲ್ ಆಗಿ ಇಲ್ಲಿ ಚೆನ್ನೈನಲ್ಲಿ ಟಾಪ್ ಆರ್ಡರ್ಗಳು ಯಾಕೆ ಪ್ರದರ್ಶನ ಕೊಡ್ತಾ ಇಲ್ಲ. ಈ ಒಂದು ಟಾಪ್ ಆರ್ಡರ್ ಆಯಿತು, ಆದರೆ ಬಾಲಿಂಗ್ ಓಪನ್ 100 ಮಾದಷ್ಟೇ ಸ್ವಲ್ಪ ಸ್ಪಿನ್ನಲ್ಲಿ ಜಾದು ಮಾಡ್ತಾ ಇದ್ದಾರೆ ಬಿಟ್ಟು ಯಾರು ಕೂಡ ಅಂಥ ಚೆನ್ನಾಗಿರೋ ಪ್ರದರ್ಶನ ಕೊಡ್ತಾ ಇಲ್ಲ ಚೆನ್ನೈ ಸೂಪರ್ ತಂಡಕ್ಕೆ. ಅದೇ ರೀತಿ ಲಕ್ನೋ ತಂಡಕ್ಕೆ ಇಲ್ಲಿ ಲಕ್ನೋದಲ್ಲಿ ರಿಷಬ್ ಪಂತ್ ಕೂಡ ಇಲ್ಲಿ ಅಂಥ ಪ್ರದರ್ಶನ ಕೊಡ್ತಾ ಇಲ್ಲ. ರಿಷಬ್ ಪಂತ್ ಬಿಟ್ಟು ಮಾರ್ಕ್ರಾಮ್ ಹಾಗೆ ಸ್ಪೂರನ್ ಇವರೆಲ್ಲರೂ ಕೂಡ ಚೆನ್ನಾಗಿರೋ ಪ್ರದರ್ಶನ ಕೊಡ್ತಾ ಇದ್ದಾರೆ. ಆದರೆ ಲಕ್ನೋ ತಂಡನೂ ಕೂಡ ಒಂದು ರೀತಿ 50-50ನೇ ಇದೆ. ಆದರೆ ನಾಳಿನ ಮ್ಯಾಚು ಲಕ್ನೋದಲ್ಲಿ ನಡೀತಾ ಇದೆ. ಈ ಒಂದು ಲಕ್ನೋದಲ್ಲಿ ಯಾರು ಟಾಸ್ ಗೆಲ್ತಾರೋ ಅವರು ಮೊದಲಿಗೆ ತೊಗೊಳ್ಳೋದೇ ಬಾಲಿಂಗ್ ಫ್ರೆಂಡ್. ಯಾಕಂದರೆ ಚೇಂಜಿಂಗ್ ಮಾಡಿ ಗೆಲ್ಲುವುದನ್ನೋ ಉದ್ದೇಶಕ್ಕೆ ಈ ಒಂದು ನಿರ್ಧಾರ ತೊಗೊಂಡಿರ್ತಾರೆ. ಟೋಟಲ್ ಆಗಿ ನಾಳಿನ ಪಂದ್ಯ ಚೆನ್ನೈ ಸೂಪರ್ ಕಿಂಗ್ಗೆ ಗೆಲ್ಲಲೇಬೇಕು. ಗೆಲ್ಲಿಲ್ಲ ಅಂದರೆ ಇವರು ಈ ಒಂದು ಸೀಸನಲ್ಲಿ ಲಾಸ್ಟ್ ಡೂ ಆರ್ ಡೈ ಮ್ಯಾಚ್ ಅಂತಲೇ ಹೇಳ್ಬೋದು. ನಾಳಿನ ಮ್ಯಾಚ್ ಸೋತ್ರೆ ಇನ್ಮೇಲೆ ಬರುವಂಥ ಮ್ಯಾಚ್ ಎಲ್ಲರೂ ಕೂಡ ಡೂ ಆರ್ ಡೈ ಆಗ್ಬೋದು, ಹೇಳೋಕ್ಕಾಗಲ್ಲ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ಮ್ಯಾಚ್ ಇದು ನಿಮ್ಮ ಮುಂದೆ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಏನು ಮಾಡ್ತಾ ಇದ್ದೀನಿ ಮತ್ತೆ ಅಂತ ವಿಷಯ. ಟೇಕ್ ಕೇರ್, ಬಾಯ್.